ಇವತ್ತೊಂದು ಸ್ಪೆಷಲ್ ಆಗಿ ಒಂದು ರಿಮೋಟ್ ಕಂಟ್ರೋಲ್ ಕಾರ್ ಬಂದಿದೆ. ಇದು ರೇಸ್ ಕಾರ್. ಇದನ್ನು ಓಪನ್ ಮಾಡುವ, ವಿವರಣೆ ಕೊಡುವ, ಅನ್ಬಾಕ್ಸಿಂಗ್ ಎಲ್ಲ ಮಾಡುವ. ಒಳ್ಳೆ ಪ್ಲೇಸಲ್ಲಿ ಬಂದು ನಿಂತಿದ್ದೇವೆ. ನೋಡುವ, ಇದನ್ನು ಅನ್ಬಾಕ್ಸಿಂಗ್ ಮಾಡುವ. ಫಸ್ಟಿಗೆ ಅನ್ಬಾಕ್ಸಿಂಗ್ ಮಾಡುವ. ಓಕೆ ಬನ್ನಿ ಸ್ನೇಹಿತರೆ. ಈಗ ಅನ್ಬಾಕ್ಸಿಂಗ್ ಮಾಡುವ. ನೋಡಿ, ರಿಮೋಟ್ ಕಂಟ್ರೋಲ್ ಕಾರ್. ಇದು ರೇಸಿಂಗ್ ಕಾರ್ ಅಂತ ಹೇಳ್ತಾರೆ, ಸ್ಪರ್ಧೆಯಲ್ಲಿ. ವಾವ್, ಸೂಪರ್ ಇದೆ ನೋಡಿ. ಇದರಲ್ಲಿ ನಿಸಾನ್ ಕಂಪನಿಯ ಆ ಥರದ್ದು ಒಂದು ಕಾರ್ ಇದು. ಇದರಲ್ಲಿ ಬ್ಯಾಟ್ರಿ, ರಿಮೋಟ್ ಮತ್ತು ಚಾರ್ಜಿಂಗ್ ಕೊಟ್ಟರೆ. ಬ್ಯಾಟ್ರಿ ನನ್ನ ಕಿಸೆಯಲ್ಲಿದೆ. ಇದಕ್ಕೆ ಇದು ಕೊಟ್ಟಿದ್ದಾರೆ, ಆ್ಯಂಟೇನೆ ಥರ. ನೋಡೋ, ಇದನ್ನು ಒಮ್ಮೆ ಎಲ್ಲ ಟೆಸ್ಟ್ ಮಾಡು. ಭಾಳ ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ. ಇದನ್ನು ಓಪನ್ ಮಾಡುವ ಮತ್ತು ಟೆಸ್ಟ್ ಡ್ರೈವ್ ಮಾಡುವ. ಹೇಗೆ ಸ್ನೇಹಿತರೆ ನೋಡಿ, ಈಗ ಇದು 4 ಚಕ್ರಗಳಿದೆ. ಇದರಲ್ಲಿ ಬ್ಯಾಟ್ರಿ ಎಲ್ಲ ಹಾಕ್ಬೋದು. ನೋಡಿ, ಚೆನ್ನಾಗಿದೆ. ಹಿಂಭಾಗದಲ್ಲಿ ಡಿಸೈನ್ಸ್, ಲೈಟ್ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಈ ಥರ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಈಗ ನೋಡಿ, ಟೆಸ್ಟ್ ಡ್ರೈವ್ ಮಾಡ್ತೀನಿ. ವಾವ್, ಗಾಡಿ ನಿಂತು ನೋಡಿ, ರಿವರ್ಸ್ ಹೋಗುತ್ತೆ. ಭಾಳ ಚೆನ್ನಾಗಿದೆ ಗಾಡಿ. ಲೈಟ್ ಆನ್ ಆಗುತ್ತೆ. ವಾವ್, ಓಕೆ.
ಅಭಿ